Hi friends, welcome to Sai Jain Academy. Myself Bhima Nayakal. So in this video I am going to solve DCET 2020 question paper for branch mechanical engineering, unit number 4, fluid mechanics and hydraulics, which is for 17 marks, and I am going to refer question paper series as Z. So DCET 2020 for mechanical engineering, unit number 4, fluid mechanics and hydraulics. So as per 2015 scheme of syllabus, unit number 4 is fluid mechanics and hydraulics, which is for 17 mark. So we can expect 17 questions from this unit. So in unit number 4, very first question starts from 160 in question paper series G. So first question, question number 160, the pressure which is marked as zero on gauge scale is known as dash. Option A, atmospheric pressure. Option B, gauge pressure. Option C, absolute pressure. Option D, vacuum pressure. So I will read question once again. The pressure which is marked as zero on a gauge scale is known as dash. Option A, atmospheric pressure. Option B, gauge pressure. Option C, absolute pressure. Option D, vacuum pressure. So the question is on pressure. So we know that pressure is force acting on a unit area. So we have many types of pressure, such as atmospheric pressure, gauge pressure, absolute pressure, vacuum pressure, etc. So if the pressure which is marked on a zero on a gauge scale, so if the pressure on a gauge scale is zero, then what it indicates? If the pressure on a gauge scale, so what is gauge pressure or what is gauge scale? So any pressure which can be measured by any pressure measuring instrument is known as gauge pressure. So if we are going to measure the pressure, that pressure is known as gauge pressure. So any pressure which can be measured by any pressure measuring instrument is known as gauge pressure. So what is gauge scale? So a device which is used to measure the pressure is known as gauge scale. So if the pressure measuring instrument, if the pressure measuring instrument shows the value of zero, then what it indicates? So pressure measure maado scale alli pressure zero anta torustidre aa pressure ge naavu enanta karitivi anta question. So yavade pressure anna measure maartta idivalla aa pressure ge naavu gauge pressure anta karitivi. ಸೊ ಯಾವುದೇ ಪ್ರೆಷರ್ ಮೆಜರಿಂಗ್ ಇನ್ಸ್ಟ್ರೂಮೆಂಟ್ ಆಗ್ಬೋದು, ಮ್ಯಾನೋಮೀಟರ್ ಆಗ್ಬೋದು, ಅಥವಾ ಬೇರೆ ಯಾವುದೇ ಪ್ರೆಷರ್ ಮೆಜರಿಂಗ್ ಇನ್ಸ್ಟ್ರೂಮೆಂಟ್ ಆಗ್ಬೋದು. ಸೊ ಯಾವ ಪ್ರೆಷರನ್ನು ನಾವು ಮೆಜರ್ ಮಾಡಲಿಕ್ಕೆ ಸಾಧ್ಯ, ಮೆಜರ್ ಮಾಡ್ತಾ ಇದೀವೋ ಅದಕ್ಕೆ ನಾವು ಗೇಜ್ ಪ್ರೆಷರ್ ಅಂತ ಕರಿತೀವಿ. ಸೊ ಈಗ ಗೇಜ್ ಸ್ಕೇಲಲ್ಲಿ ಜೀರೋ ಪ್ರೆಷರ್ ಅಂತ ತೋರಿಸ್ತಿದೆ ಅಂದರೆ ಅದು ಯಾವ ಪ್ರೆಷರ್ ಆಗಿರುತ್ತೆ? ಸೊ ನಮಗೊಂದು ಬ್ಲಾಕ್ ಡಯಾಗ್ರಾಮ್ ಇದೆ, ವಿಚ್ ಶೋಸ್ ದಿ ರಿಲೇಷನ್ ಬಿಟ್ವೀನ್ ದಿ ವೇರಿಯಸ್ ಪ್ರೆಷರ್. ಸೊ ದಿಸ್ ಈಸ್ ಅಬ್ಸಲ್ಯೂಟ್ ಪ್ರೆಷರ್, ದಿಸ್ ಲೈನ್ ಇಸ್ ಅಟ್ಮಾಸ್ಫಿರಿಕ್ ಪ್ರೆಷರ್. ಎರಡು ರೆಫರೆನ್ಸ್ ಪಾಯಿಂಟ್ ಅನ್ನು ತಗೊಂಡಿದ್ದೀನಿ, ಎ ಆ್ಯಂಡ್ ಬಿ. ಸೊ ಎಬೋ ಅಟ್ಮಾಸ್ಫಿರಿಕ್ ಪ್ರೆಷರ್ ಈಸ್ ಗೇಜ್ ಪ್ರೆಷರ್. ಸೊ ಗೇಜ್ ಪ್ರೆಷರ್ ಅನ್ನೋದು ಆಲ್ವೇಸ್ ಮೋರ್ ದ್ಯಾನ್ ದಿ ಅಟ್ಮಾಸ್ಫಿರಿಕ್ ಪ್ರೆಷರ್. ಸೊ ಇದ್ರ ಕೆಳಗಡೆ ಬಂದರೆ ಅಟ್ಮಾಸ್ಫಿರಿಕ್ ಪ್ರೆಷರು ಎರಡು ಪಾರ್ಟ್ ಆಗುತ್ತೆ, ವ್ಯಾಕ್ಯೂಮ್ ಪ್ರೆಷರ್ ಮತ್ತು ಅಬ್ಸಲ್ಯೂಟ್ ಪ್ರೆಷರ್. ಸೊ ಎ ಪ್ರೆಷರ್ ವಿಚ್ ಈಸ್ ಲೆಸ್ ದ್ಯಾನ್ ದಿ ಅಟ್ಮಾಸ್ಫಿರಿಕ್ ಪ್ರೆಷರ್ ಈಸ್ ನೋನ್ ಆಸ್ ವ್ಯಾಕ್ಯೂಮ್ ಪ್ರೆಷರ್. ಎ ಪ್ರೆಷರ್ ವಿಚ್ ಈಸ್ ಮೋರ್ ದ್ಯಾನ್ ಆರ್ ಗ್ರೇಟರ್ ದ್ಯಾನ್ ಅಟ್ಮಾಸ್ಫಿರಿಕ್ ಪ್ರೆಷರ್ ಈಸ್ ನೋನ್ ಆಸ್ ಗೇಜ್ ಪ್ರೆಷರ್. ದ ಸಮ್ ಆಫ್ ವ್ಯಾಕ್ಯೂಮ್ ಪ್ರೆಷರ್ ಆ್ಯಂಡ್ ಅಬ್ಸಲ್ಯೂಟ್ ಪ್ರೆಷರ್ ಈಸ್ ನೋನ್ ಆಸ್ ಅಟ್ಮಾಸ್ಫಿರಿಕ್ ಪ್ರೆಷರ್, ಆರ್ ದ ಸಮ್ ಆಫ್ ಗೇಜ್ ಪ್ರೆಷರ್ ಆ್ಯಂಡ್ ಅಟ್ಮಾಸ್ಫಿರಿಕ್ ಈಸ್ ನೋನ್ ಆಸ್ ಅಬ್ಸಲ್ಯೂಟ್ ಪ್ರೆಷರ್. ಓಕೆ, ಸೊ ವಾಟ್ ಈಸ್ ಅಟ್ಮಾಸ್ಫಿರಿಕ್ ಪ್ರೆಷರ್? ದ ಪ್ರೆಷರ್ ಎಕ್ಸರ್ಟೆಡ್ ಬೈ ದ ಅಟ್ಮಾಸ್ಫಿಯರ್ ಈಸ್ ನೋನ್ ಆಸ್ ಅಟ್ಮಾಸ್ಫಿರಿಕ್ ಪ್ರೆಷರ್. ಸೊ ಅಟ್ಮಾಸ್ಫಿರಿಕಲ್ಲಿ ಇರುವಂಥ ಪ್ರೆಷರ್ಗೆ ನಾವು ಅಟ್ಮಾಸ್ಫಿರಿಕ್ ಪ್ರೆಷರ್ ಅಂತ ಕರಿತೀವಿ. ಸೊ ಅಟ್ಮಾಸ್ಫಿರಿಕ್ ಪ್ರೆಷರ್ಗಿಂತ ಜಾಸ್ತಿ ಇರೋ ಪ್ರೆಷರ್ ಯಾವಾಗಲೂ ಗೇಜ್ ಪ್ರೆಷರ್ ಆಗಿರುತ್ತೆ. ಅಟ್ಮಾಸ್ಫಿರಿಕ್ ಪ್ರೆಷರ್ಗಿಂತ ಕೆಳಗಡೆ ಇರೋ ಪ್ರೆಷರ್ಗೆ ವ್ಯಾಕ್ಯೂಮ್ ಪ್ರೆಷರ್ ಅಂತ ಕರಿತೀವಿ, ಅಥವಾ ನೆಗೆಟಿವ್ ಪ್ರೆಷರ್ ಅಂತ ಕರಿತೀವಿ. ಸೊ ಈಗ ದ ಪ್ರೆಷರ್ ವಿಚ್ ಈಸ್ ಮಾರ್ಕ್ಡ್ ಆನ್ ಎ ಜೀರೋ, ಈ ಡಯಾಗ್ರಾಮ್ ನೋಡಿದ್ರೇ ಹೇಳ್ಬೋದು. ಸೊ ಗೇಜ್ ಸ್ಕೇಲ್, ಎನಿ ಪ್ರೆಷರ್ ವಿಚ್ ಕ್ಯಾನ್ ಬಿ ಮೆಜರ್ಡ್ ಬೈ ಎನಿ ಪ್ರೆಷರ್ ಮೆಜರಿಂಗ್ ಇನ್ಸ್ಟ್ರೂಮೆಂಟ್, ಆ ಗೇಜ್ ಪ್ರೆಷರ್ ಇದು. ಸೊ ನಾವು ಮೆಜರ್ ಮಾಡ್ತಾ ಇದ್ದೀವಿ ಅನ್ನೋ ಪ್ರೆಷರ್ಗೆ ನಾವು ಗೇಜ್ ಪ್ರೆಷರ್ ಅಂತ ಕರಿತೀವಿ. ಈಗ ಗೇಜ್ ಪ್ರೆಷರು ಜೀರೋ ಅಂತ ತೋರಿಸ್ತಿದ್ರೆ ಈ ಪೋರ್ಷನ್ ಹೋಗ್ಬಿಡುತ್ತೆ. ಸೊ ದ ಪ್ರೆಷರ್ ಈಸ್ ಅಟ್ಮಾಸ್ಫಿರಿಕ್ ಪ್ರೆಷರ್. ಸೊ ಪಿ ಜೀರೋ ಆದರೆ ಈ ಲೈನ್ ಇಲ್ಲಿಗೆ ಬಂದ್ಬಿಡುತ್ತೆ. ಸೊ ಅಟ್ಮಾಸ್ಫಿರಿಕ್ ಪ್ರೆಷರ್,
जीरो गेज प्रेशर इज नथिंग बट एटमॉस्फेरिक प्रेशर अथवा जीरो वैक्यूम प्रेशर गेज प्रेशर यू जीरो जीरो इतो वैक्यूम प्रेशर कूड़ा जीरो विच इज ईक्वल टू एटमॉस्फेरिक प्रेशर सो द राइट आंसर इज ऑप्शन ए एटमॉस्फेरिक प्रेशर सो गेज प्रेशर आगे सद या गेज प्रेशर प्रेशर जीरो आगता है एब्सोल्यूट प्रेशर अल मत वैक्यूम प्रेशर अल सो ही डायग्राम निम्हे आंसर है गेज प्रेशर जीरो लाइन करेक्टी एटमॉस्फेरिक मैच आगत सो द प्रेशर इज एटमॉस्फेरिक प्रेशर यू नेको जीरो गेज प्रेशर इज ईक्वल टू जीरो वैक्यूम प्रेशर एंड विच इज ईक्वल टू एटमॉस्फेरिक प्रेशर सो मूविंग टू नेक्स्ट क्वेश्चन क्वेश्चन नंबर 161 विच वन ऑफ द फॉलोइंग इज नॉट सुटेबल फॉर मेजरिंग नेगेटिव प्रेशर ऑप्शन ए सिंपल मैनोमीटर ऑप्शन बी माइक्रो मैनोमीटर ऑप्शन डी डिफरेंशियल मैनोमीटर ऑप्शन सी डिफरेंशियल मैनोमीटर ऑप्शन डी फीजोमीटर सो द क्वेश्चन इज ऑन प्रेशर मेजरिंग इंस्ट्रूमेंट सो नमगे प्रेशर मेजरिंग इंस्ट्रूमेंटली टू टाइप्स मेनली मैनोमीटर इन गेजस् मेकानिकल गेजस् सो मैनोमीटर मत वेरियस टाइप्स बेस्ड ऑन डिफरेंट वर्किंग प्रिंसिपल सो यहा मैनोमीटर विच वन ऑफ द फॉलोइंग इज नॉट सूटेबल फॉर नेगेटिव प्रेशर सो नेगेटिव प्रेशर अथवा वैक्यूम प्रेशर कड़गे यहा मैनोमीटर ना मेजर मे आगोद क्वेश्चन सो सिंपल मैनोमीटर माइक्रो मैनोमीटर डिफरेंशियल मैनोमीटर फीजोमीटर सो सिंपल मैनोमीटर हेगी सो सिंपल यूट्यूब मैनोमीटर ओके शेपल सो इदरली बोथ पॉजिटिव मत नेगेटिव प्रेशर ना मेजर माडबहुदु सो इधर रेफरेंस आक्सिस अंद्रे बोथ पॉजिटिव मत नेगेटिव प्रेशर इल्ली मेजर माडबहुदु सो सिंपल मैनोमीटर कैन आल्सो यूज टू मेजर नेगेटिव प्रेशर आल्सो नेक्स्ट माइक्रो मैनोमीटर सो माइक्रो मैनोमीटर इज नथिंग बट कॉलम मैनोमीटर इट्स मे बी वर्टिकल और इंक्लाइन्ड सो कॉलम मैनोमीटर इट मे बी वर्टिकल और इंक्लाइन्ड मैनोमीटर सो माइक्रोमीटर इन कॉलम कॉलम मैनोमीटर इट मे बी वर्टिकल कॉलम मैनोमीटर और इंक्लाइन्ड कॉलम मैनोमीटर इदरल्लू सह ना पॉजिटिव नेगेटिव ना मेजर माडबहुदु सो बोथ पॉजिटिव मत्ते नेगेटिव वैक्यूम प्रेशर कूड़ा मेजर माडबहुदु नेक्स्ट डिफरेंशियल मैनोमीटर सो डिफरेंशियल मैनोमीटर अंद्रे एरडु लिंब इरुत्ते सो विच मेजर दि प्रेशर डिफरेंस बिटवीन टू पॉइंट्स सो इदु प्रेशर डिफरेंस बिटवीन टू पॉइंट्स एरडु पॉइंट अल्ली एष्टु प्रेशर डिफरेंस इदे अन्नोदन्न मात्र तोरिसुत्ते मैनोमीटर सिंपल मैनोमीटर मत्ते माइक्रो मैनोमीटर प्रेशर अट ए पॉइंट सो इल्लि प्रेशर अन्नु तोरिसु इट मे बी पॉजिटिव आर नेगेटिव बट डिफरेंशियल मैनोमीटर प्रेशर डिफरेंस बिटवीन टू पॉइंट्स टू पाइप्स नडुवे एष्टु प्रेशर वेरियेशन इदे अन्नोदन्न तोरिसुत्ते नेक्स्ट फीजोमीटर सो फीजोमीटर सो इदु फीजोमीटर सो इदु अट्मॉस्फेरिक इल्लि नावु नेगेटिव प्रेशर अन्नु मेजर माडक्कागल्ल सो बिकॉज ऑफ टर्बुलेंस सो इल्लि नमगे अनदर लिक्विड हेल्प आगुत्ते इल्लि नावु मर्क्यूरी यूज माड्कोंतीवि सो दट अट्मॉस्फेरिक एयर डैरेक्ट आगि लिक्विड गे कॉन्टैक्ट बरोदिल्ल इल्लू सह नावु मर्क्यूरी अथवा इन्नोंदु लिक्विड अन्नु यूज माड्कोंतीवि सो दट वेरियेशन नमगे प्रेशर अदर वेरियेशन हाइट अन्नु वेरियेशन माड्कोडुत्ते सो दट नमगे प्रेशर सिगुत्ते बट फीजोमीटर अल्लि डैरेक्ट आगि लिक्विड ಅಟ್ಮಾಸ್ಫಿಯರಿಗೆ ಎಕ್ಸ್ಪೋಸ್ ಆಗುತ್ತೆ ಸೊ ಅಟ್ಮಾಸ್ಫಿಯರಿಗೆ ಎಕ್ಸ್ಪೋಸ್ ಆಗೋದ್ರಿಂದ ಇಲ್ಲಿ ನಾವು ಯಾವುದೇ ಅನದರ್ ಪ್ರೆಷರ್ ಪ್ರೆಷರ್ ಮೇಜರಿಂಗ್ ಏಜೆಂಟನ್ನು ಯಾವುದೇ ಮರ್ಕ್ಯೂರಿ ಅಥವಾ ಇನ್ನೊಂದು ಯಾವುದೇ ಎಲಿಮೆಂಟನ್ನು ಯೂಸ್ ಮಾಡೋದಿಲ್ಲ ಸೊ ಲಿಕ್ವಿಡೇ ಡೈರೆಕ್ಟ್ಲಿ ಎಕ್ಸ್ಪೋಸ್ ಟು ಅಟ್ಮಾಸ್ಫಿಯರ್ ಸೊ ಇಲ್ಲಿ ನಾವು ನೆಗೆಟಿವ್ ಪ್ರೆಷರನ್ನು ಮೆಜರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ನಾವು ಇದ್ಕೊಟ್ರೆ ವೇರಿಯೇಷನ್ ಆಗುತ್ತೆ ಸೊ ದಟ್ ಬಿಕಾಸ್ ಆಫ್ ಟರ್ಬುಲೆನ್ಸ್ ಎಫೆಕ್ಟ್ ಫೀಸೋಮೀಟರ್ ಈಸ್ ನಾಟ್ ಯೂಸ್ಡ್ ಟು ಮೆಜರ್ ನೆಗೆಟಿವ್ ಪ್ರೆಷರ್ ಆರ್ ವ್ಯಾಕ್ಯೂಮ್ ಪ್ರೆಷರ್ So, right answer is
ಫೀಝೋಮೀಟರ್, ಆಪ್ಷನ್ ಡಿ ಫೀಝೋಮೀಟರ್ ಈಸ್ ದ ರೈಟ್ ಆನ್ಸರ್. ಸೊ ನೆನ್ಪಿಟ್ಕೋಬೇಕು, ಫೀಝೋಮೀಟರ್ ಒಂದೇ ಅಟ್ಮಾಸ್ಫಿಯರಿಗೆ ಎಕ್ಸ್ಪೋಸ್ ಆಗಿರೋದು, ಸೊ ದಟ್ ಅದರಿಂದ ನಾವು ಅಲ್ಲಿ ವ್ಯಾಕ್ಯೂಮ್ ಅಥವಾ ನೆಗೆಟಿವ್ ಪ್ರೆಷರನ್ನು ಮೆಜರ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ದಟ್ ಓನ್ಲಿ ಪಾಸಿಟಿವ್ ಪ್ರೆಷರನ್ನು ನಾವು ಮೆಜರ್ ಮಾಡಬಹುದು. ನೆಕ್ಸ್ಟ್ ಕ್ವಶನ್ ನಂಬರ್ 162. ಎ ಫ್ಲೋ ಇನ್ ವಿಚ್ ವೆಲಾಸಿಟಿ ಆಫ್ ಲಿಕ್ವಿಡ್ ಪಾರ್ಟಿಕಲ್ ಅಟ್ ಆಲ್ ಸೆಕ್ಷನ್ ಆಫ್ ಪೈಪ್ಸ್ ಆರ್ ಈಕ್ವಲ್ ಈಸ್ ಕಾಲ್ಡ್ ಆಪ್ಷನ್ ಎ ಯೂನಿಫಾರ್ಮ್ ಫ್ಲೋ, ಆಪ್ಷನ್ ಬಿ ನಾನ್ ಯೂನಿಫಾರ್ಮ್ ಫ್ಲೋ, ಆಪ್ಷನ್ ಸಿ ಸ್ಟ್ರೀಮ್ ಲೈನ್ ಫ್ಲೋ, ಆಪ್ಷನ್ ಡಿ ಟರ್ಬುಲೆಂಟ್ ಫ್ಲೋ. ಸೊ ಎ ಫ್ಲೋ ಇನ್ ವಿಚ್ ವೆಲಾಸಿಟಿ ಆಫ್ ಲಿಕ್ವಿಡ್ ಪಾರ್ಟಿಕಲ್, ವೆಲಾಸಿಟಿ ಆಫ್ ಲಿಕ್ವಿಡ್ ಪಾರ್ಟಿಕಲ್ ಅಟ್ ಆಲ್ ಸೆಕ್ಷನ್ ಆಫ್ ಪೈಪ್ ಆರ್ ಈಕ್ವಲ್, ಅಂದರೆ ವೆಲಾಸಿಟಿ ಅಟ್ ಆಲ್ ಸೆಕ್ಷನ್ ಆಫ್ ಪೈಪ್. ಸೊ ವೆಲಾಸಿಟಿ V1, V2, V3. ಸೊ ವೆಲಾಸಿಟಿ ಅಟ್ ಆಲ್ ಸೆಕ್ಷನ್ ಆಫ್ ಪೈಪ್ ಆರ್ ಈಕ್ವಲ್ ನಥಿಂಗ್ ಬಟ್ V1 ಈಸ್ ಈಕ್ವಲ್ ಟು V2 ಈಸ್ ಈಕ್ವಲ್ ಟು V3. ಸೊ ವೆಲಾಸಿಟಿ ಅನ್ನೋದು ಥ್ರೂಔಟ್ ದ ಪೈಪ್ ಸೇಮ್ ಇದ್ದರೆ ಆ ಥರದ ಫ್ಲೋಗಳಿಗೆ ನಾವು ಏನಂತ ಕರಿತೀವಿ, ಇಟ್ ಈಸ್ ಎ ಯೂನಿಫಾರ್ಮ್ ಫ್ಲೋ. ಇಫ್ ದ ವೆಲಾಸಿಟಿ ಆಫ್ ಫ್ಲೂಯಿಡ್ ಪಾರ್ಟಿಕಲ್ ರಿಮೈನ್ಸ್ ಸೇಮ್, ರಿಮೈನ್ಸ್ ಕಾನ್ಸ್ಟೆಂಟ್, ದೆನ್ ದ ಫ್ಲೋ ಈಸ್ ನೋನ್ ಆಸ್ ಯೂನಿಫಾರ್ಮ್ ಫ್ಲೋ. ಇಫ್ ದ ವೆಲಾಸಿಟಿ ಆಫ್ ಫ್ಲೂಯಿಡ್ ಪಾರ್ಟಿಕಲ್ ಡಸ್ ನಾಟ್ ರಿಮೈನ್ಸ್ ಕಾನ್ಸ್ಟೆಂಟ್ ಥ್ರೂಔಟ್ ದ ಫ್ಲೋ, ದೆನ್ ಇಟ್ ಈಸ್ ನೋನ್ ಆಸ್ ನಾನ್ ಯೂನಿಫಾರ್ಮ್ ಫ್ಲೋ. ದೆನ್ ವಾಟ್ ಈಸ್ ಸ್ಟ್ರೀಮ್ ಲೈನ್ ಫ್ಲೋ? ಇಫ್ ದ ಫ್ಲೂಯಿಡ್ ಪಾರ್ಟಿಕಲ್ಸ್ ಮೂವ್ಸ್ ಅಲಾಂಗ್ ದಿ ಸ್ಟ್ರೈಟ್ ಲೈನ್ ಆರ್ ಸ್ಟ್ರೀಮ್ ಲೈನ್, ದೆನ್ ದ ಫ್ಲೋ ಈಸ್ ನೋನ್ ಆಸ್ ಸ್ಟ್ರೀಮ್ ಲೈನ್ ಫ್ಲೋ. ಸೊ ಫ್ಲೂಯಿಡ್ ಪಾರ್ಟಿಕಲು ಯಾವಾಗಲೂ ಸ್ಟ್ರೈಟಾಗಿ ಅಥವಾ ಸ್ಟ್ರೀಮ್ ಲೈನಲ್ಲಿ ವೆಲ್ ಡಿಫೈನ್ಡ್ ಪಾತಲ್ಲಿ ಟ್ರಾವೆಲ್ ಆಗ್ತಿದ್ರೆ ಅದಕ್ಕೆ ಸ್ಟ್ರೀಮ್ ಲೈನ್ ಫ್ಲೋ ಅಂತ ಕರಿತೀವಿ. ದೆನ್ ವಾಟ್ ಈಸ್ ಟರ್ಬುಲೆಂಟ್ ಫ್ಲೋ? ಇಫ್ ದ ಫ್ಲೂಯಿಡ್ ಪಾರ್ಟಿಕಲ್ಸ್ ಮೂವ್ಸ್ ಇನ್ ಎ ಝಿಗ್ಝ್ಯಾಗ್ ಮ್ಯಾನರ್, ಸೊ ಆರ್ ಡಸ್ ನಾಟ್ ಫ್ಲೋ ಇನ್ ಎ ಸ್ಟ್ರೈಟ್ ಲೈನ್ ಮ್ಯಾನರ್, ದೆನ್ ದ ಫ್ಲೋ ಈಸ್ ನೋನ್ ಆಸ್ ಟರ್ಬುಲೆಂಟ್ ಫ್ಲೋ. ಸೊ ಎ ಫ್ಲೋ ಇನ್ ವಿಚ್ ವೆಲಾಸಿಟಿ ಆಫ್ ಫ್ಲೂಯಿಡ್ ಪಾರ್ಟಿಕಲ್ ರಿಮೈನ್ಸ್ ಸೇಮ್ ಅಟ್ ಆಲ್ ಸೆಕ್ಷನ್ ಆಫ್ ದ ಪೈಪ್ ಈಸ್ ನೋನ್ ಆಸ್ ಯೂನಿಫಾರ್ಮ್ ಫ್ಲೋ. ಸೊ ಆಪ್ಷನ್ ಎ ಯೂನಿಫಾರ್ಮ್ ಫ್ಲೋ ಈಸ್ ದ ರೈಟ್ ಆನ್ಸರ್. ಸೊ ವೇರಿಯಸ್ ಟೈಪ್ಸ್ ಆಫ್ ಫ್ಲೋ ಇದೆ, ಯೂನಿಫಾರ್ಮ್ ಫ್ಲೋ, ನಾನ್ ಯೂನಿಫಾರ್ಮ್ ಫ್ಲೋ, ಸ್ಟ್ರೀಮ್ ಲೈನ್ ಫ್ಲೋ, ಟರ್ಬುಲೆಂಟ್ ಫ್ಲೋ, ಒನ್ ಡೈಮೆನ್ಷನಲ್ ಫ್ಲೋ, ಟೂ ಡೈಮೆನ್ಷನಲ್ ಫ್ಲೋ, ತ್ರೀ ಡೈಮೆನ್ಷನಲ್ ಫ್ಲೋ, ಕಂಪ್ರೆಸಿಬಲ್ ಫ್ಲೋ, ಇನ್ಕಂಪ್ರೆಸಿಬಲ್ ಫ್ಲೋ. ಸೊ ನಾವು ಈಚ್ ಫ್ಲೋನ ಡೆಫಿನೇಷನನ್ನು ನೀಟಾಗಿ ಅರ್ಥ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 163. ವಿಚ್ ಆಫ್ ದ ಫಾಲೋಯಿಂಗ್ ಈಕ್ವೇಷನ್ ಈಸ್ ಟ್ರೂ ಇನ್ ಕೇಸ್ ಆಫ್ ಬರ್ನೋಲಿಸ್ ಈಕ್ವೇಷನ್? ಸೊ ಬರ್ನೋಲಿಸ್ ಈಕ್ವೇಷನ್ ಅಥವಾ ಬರ್ನೋಲಿಸ್ ಅಸಂಪ್ಷನ್ಸ್ ಅಥವಾ ಪ್ರಾಕ್ಟಿಕಲ್ ಅಪ್ಲಿಕೇಶನ್ಸ್ ಆಫ್ ಬರ್ನೋಲಿಸ್ ಮೇಲೆ ಒಂದು ಕ್ವಶನ್ ಇರಲೇಬೇಕು. ಸೊ ಆಪ್ಷನ್ ಎ Z1 + V1² / 2G + P1 / W = Z2 + V2² / 2G + P2 / W. ಆಪ್ಷನ್ ಬಿ Z1 + V1/2G + P1/W = Z2 + V2² / 2G + P2/W. ಆಪ್ಷನ್ ಸಿ Z1² + V1/2G + P1/W = Z2² + V2² / 2G + P2/W. ಆಪ್ಷನ್ ಡಿ Z1 + V1/2G + P1² / W = Z2 + V2 / 2G + P2² / W. ಸೊ ವಾಟ್ ಈಸ್ ಬರ್ನೋಲಿಸ್ ಈಕ್ವೇಷನ್? ಬರ್ನೋಲಿಸ್ ಥಿಯರಂ ಏನನ್ನು ಸ್ಟೇಟ್ ಮಾಡುತ್ತೆ? ದ ಟೋಟಲ್ ಎನರ್ಜಿ ಇನ್ ಎ ಫ್ಲೋಯಿಂಗ್ ಫ್ಲೂಯಿಡ್ ರಿಮೈನ್ಸ್ ಸೇಮ್ ಅಟ್ ಆಲ್ ಸೆಕ್ಷನ್. ಸೊ ಟೋಟಲ್ ಎನರ್ಜಿ ಅನ್ನೋದು ಒಂದು ಪೈಪಲ್ಲಿ, ಸೊ ಇವೊಂದು ಫ್ಲೋ ಇನ್ ಎ ಪೈಪ್ ದ ಟೋಟಲ್ ಎನರ್ಜಿ ರಿಮೈನ್ಸ್ ಸೇಮ್ ಅಟ್ ಆಲ್ ಸೆಕ್ಷನ್ ಆಫ್ ಫ್ಲೋ. ಸೊ E1 = E2. ಸೊ ಟೋಟಲ್ ಎನರ್ಜಿ, ವಾಟ್ ಈಸ್ ಟೋಟಲ್ ಎನರ್ಜಿ? ಇಟ್ ಈಸ್ ದ ಸಮ್ ಆಫ್ ಪೊಟೆನ್ಷಿಯಲ್ ಎನರ್ಜಿ, ಕೈನೆಟಿಕ್ ಎನರ್ಜಿ ಆ್ಯಂಡ್ ಪ್ರೆಷರ್ ಎನರ್ಜಿ. ಸೊ ದಟ್ ಈಸ್ ಟೋಟಲ್ ಎನರ್ಜಿ. ವಾಟ್ ಈಸ್ ಟೋಟಲ್ ಎನರ್ಜಿ? ದ ಸಮ್ ಆಫ್ ಪೊಟೆನ್ಷಿಯಲ್ ಎನರ್ಜಿ, ಕೈನೆಟಿಕ್ ಎನರ್ಜಿ, ಪ್ರೆಷರ್ ಎನರ್ಜಿ ಈಸ್ ದಿ ಟೋಟಲ್ ಎನರ್ಜಿ. ಸೊ ಪೊಟೆನ್ಷಿಯಲ್ ಎನರ್ಜಿ ನಾವು ಹೇಗೆ ಕೊಡ್ತೀವಿ? ಸೊ ಪೊಟೆನ್ಷಿಯಲ್ ಎನರ್ಜಿ ಈಸ್ ಗಿವನ್ ಬೈ ಡ್ಯಾಟಮ್ ಹೆಡ್ ಝಡ್. ಕೈನೆಟಿಕ್ ಎನರ್ಜಿ, ಸೊ ಕೈನೆಟಿಕ್ ಎನರ್ಜಿ ಅಂದರೆ ಏನು? V² / 2G. ಸೊ V² / 2G.
and pressure energy is P by W athwa P by rho g. So rho into g nothing but W. So idu pressure energy, idu kinetic energy, next idu pressure energy. So sum of energy, so ಇಲ್ಲಿ ವಿ ಸ್ಕ್ವೇರ್ಗೆ ಮಾತ್ರ ವಿಗೆ ಮಾತ್ರ ಸ್ಕ್ವೇರ್ ಬರುತ್ತೆ ಕೈನೆಟಿಕ್ ಎನರ್ಜಿ. ಇಲ್ಲಿ ವಿ ಸ್ಕ್ವೇರ್ ಇರೋದು ಆಪ್ಷನ್ ಎಲ್ ಮಾತ್ರ. ಇಲ್ಲಿ ಝಡ್ಗೆ ಸ್ಕ್ವೇರ್ ಇದೆ, ಇಲ್ಲಿ ಯಾವುದಕ್ಕೂ ಸ್ಕ್ವೇರ್ ಇಲ್ಲ, ಇಲ್ಲಿ ಪಿಗೆ ಸ್ಕ್ವೇರ್ ಇದೆ. ಸೊ ಝಡ್ಗೆ ಸ್ಕ್ವೇರ್ ಬಂದರೆ ಆಪ್ಷನ್ ರಾಂಗ್, ಪಿಗೆ ಸ್ಕ್ವೇರ್ ಬಂದರೆ ಆಪ್ಷನ್ ರಾಂಗ್, ಯಾವುದು ಸ್ಕ್ವೇರ್ ಅಲ್ಲಿ ಅಂದರೂ ಆಪ್ಷನ್ ರಾಂಗ್. ಸೊ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್. So Z1 plus V1 square by 2G P1 by W is equal to Z2 plus V2 square by 2G plus P2 by W, where Z andre it is potential energy. Idu V square by 2G andre it's kinetic energy, P by rho G andre it's pressure energy. So sum of energy at section 1 is equal to sum of energy at section 2. So option 1 is the right answer. So moving to next question, question number 164. In a pipeline, the total energy line over the hydraulic gradient line by an amount equal to the dash. Option A, pressure head. Option B, atmospheric head. Option C, vacuum head. Option D, velocity head. So the question is on total energy line, TEL and HGL, hydraulic gradient line. So we have to remember this diagram which shows the total energy line and hydraulic gradient line in a pipe flow. So total energy line, it is a sum of total energy line, it is a sum of pressure head, kinetic head and potential head. So it is the sum of pressure head, which is nothing but P by W, plus kinetic head, nothing but V1 square by 2G, or just V square by 2G, and potential head, nothing but Z. So the sum of, which is nothing but Bernoulli's equation, pressure energy, kinetic energy and potential energy, or potential head, kinetic head, pressure head, it is the total head. So that is the total energy line. So the sum of pressure head, the sum of potential head, pressure head and kinetic head is known as total energy line. Then hydraulic gradient line is, it is the sum of only potential head and kinetic head. There is no pressure head. So we have Z plus P by W. So hydraulic gradient line, it is the sum of hydraulic gradient line, it is the sum of potential energy and pressure energy. So sum of potential energy and pressure energy. This is the sum of potential energy and pressure energy, or potential head and pressure head. Then total energy line, it is the sum of potential energy, pressure energy and kinetic energy. It is the sum of potential head, kinetic head and pressure head. Coming to question, the total energy line over the hydraulic gradient line by amount equal to. So total energy, so hydraulic gradient line ge enanna serisadre total energy line agutte annodanna question ann kelthidane. So yava head anna naavu add madidre HGL becomes TEL, total energy line, or total energy line gu hydraulic gradient line gu ಏನ್ ಅಮೌಂಟು ಡಿಫ್ರೆನ್ಸ್ ಆಗುತ್ತೆ, ಯಾವ ಹೆಡ್ ಡಿಫ್ರೆನ್ಸ್ ಇದೆ ಅಂತ ಕೇಳ್ತಿದ್ದಾನೆ. ಸೊ ಟೋಟಲ್ ಎನರ್ಜಿಲಿ ಪ್ರೆಷರ್ ಹೆಡ್ ಇದೆ, ಕೆನೆಟಿಕ್ ಹೆಡ್ ಇದೆ, ಪೊಟೆನ್ಷಿಯಲ್ ಹೆಡ್ ಇದೆ. ಹೈಡ್ರಾಲಿಕ್ ಗ್ರೇಡಿಯಂಟ್ ಲೈನಲ್ಲಿ ಪೊಟೆನ್ಷಿಯಲ್ ಹೆಡ್ ಇದೆ ಮತ್ತು ಕೆನೆಟಿಕ್ ಹೆಡ್ ಇದೆ.
सॉरी प्रेजर हेड इदे मत्ते पोटेंशियल हेड इदे सो याव ओंदु हेड इल्ल कैनेटिक हेड इल्ल v स्क्वायर बाय 2g सेरिसिद्रे hgl गे tl आगुत्ते सो बाय इक्वल ऑन अमाउंट या एस्ट अमाउंट अल्ली वेरी आगता इदे इट्स अ कैनेटिक हेड सो कैनेटिक मीन्स वेलासिटी कैनेटिक अंत हेळिल्ल इल्ली v अंत इदे इट्स अ वेलासिटी हेड सो ऑप्शन डी इज द राइट आंसर सो वेलासिटी वेलासिटी हेड अन्नु सेरिसिद्रे प्रेजर हेड इल्लिदे अटमॉस्फेरिक हेड नॉट रिलेटेड वैक्यूम हेड नॉट रिलेटेड वेलासिटी हेड वेलासिटी हेड अन्नु HGL गे सेरिसिद्रे मात्र अदु TL आगुत्ते सो नेक्स्ट क्वेश्चन क्वेश्चन नंबर 165 द एक्चुअल हेड अगेंस्ट व्हिच ए सेंट्रीफ्यूगल पंप हैज टू वर्क इज कॉल्ड डैश ऑप्शन ए डिलीवरी हेड ऑप्शन बी मैनोमेट्रिक हेड ऑप्शन सी सक्शन हेड ऑप्शन डी वैक्यूम हेड सो व्हाट आर द डिफरेंट हेड्स यूज्ड इन सेंट्रीफ्यूगल पंप सो वी हैव सक्शन हेड डिलीवरी हेड टोटल हेड मैनोमेट्रिक हेड नालकु हेड इदे बट द क्वेश्चन इज द एक्चुअल हेड अगेंस्ट व्हिच ए सेंट्रीफ्यूगल पंप हैज टू वर्क इज कॉल्ड डैश सो इदु consider a rough diagram of a centrifugal pump so static head ellinda illige from so namge ondu kelagade sump irutte mele tank irutte so now centrifugal pump anna use maadkondu sump alli iro liquid anna tank ge flow maartta idivi so low pressure liquid inlet aagi high pressure liquid horagade hogta irutte so that discharge continuous aagta irutte so the center of centrifugal pump idakke center of सेंट्रीफ्यूगल पंप अंत करितीवि द वर्टिकल डिस्टेंस बिटवीन द फ्री सर्फेस आफ् वाटर इन संप टू द सेंटर आफ् सेंट्रीफ्यूगल पंप इज कॉल्ड सक्शन हेड सो ई हईट के ना सक्शन हेड अंत करितीवि द वर्टिकल डिस्टेंस बिटवीन द सेंटर आफ् सेंट्रीफ्यूगल पंप आंड फ्री सर्फेस आफ् ए वाटर आर् फ्री सर्फेस आफ् ए लिक्विड इन संप नेक्स्ट the vertical distance between the center of centrifugal pump to the free surface of liquid in a tank is known as delivery head so vertical distance from suction sump to center of centrifugal pump next delivery head andre center of centrifugal pump to free surface of tank a height ge now suction head matte delivery head anta karitivi The sum of suction head and delivery head is known as total head. Next, pipe. Yavudu sump inda centrifugal pump connect agutte adakke suction pipe anta karitivi. Pump inda tank ge yavudu connect agutte adakke delivery pipe anta karitivi. So, suction pipe yavaglu short irutte, delivery pipe yavaglu long irutte. Iga The actual head, so suction head alli centrifugal pump work agala, delivery head melu work agala, total head allu work agala. Actual head e bere agirutte, adakke manometric head anta karitivi. The actual head against which a centrifugal pump has to work is known as manometric head. The actual head against which a centrifugal pump has to work is known as manometric head. Option B. Manometric head is the right answer. So suction head annodu it's a vertical distance aste from sump to center of centrifugal pump. Delivery head annodu center of centrifugal head inda tank igiro distance. Vacuum head annodu is not related to this question. So the right answer is manometric head. Nenpitkobeku. So next question, question number 166. The priming needed in which one of the following pump? ऑप्शन ए रेसिप्रोकेटिंग पंप ऑप्शन बी लोब पंप ऑप्शन सी वेन पंप ऑप्शन डी सेंट्रीफ्यूगल पंप सो व्हाट इज प्राइमिंग द प्रोसेस ऑफ रिमूविंग एयर फ्रॉम ए पंप बाय फिलिंग वाटर सो वाटर ना हाकिबिट्टु अदरल्लिरो एयर ना तगिबेकु आ प्रोसेस गे नावु प्राइमिंग अंत करितीवि सो प्राइमिंग अन्न माड्लिल्ल अंद्रे सो स्टार्टिंग प्रॉब्लम शुरु आगुत्ते स्टार्टिंग प्रॉब्लम शुरु आगुत्ते सो सक आगल्ल वाटर फ्रॉम टैंक from sump inda suck aagi tank ge hogalla so ee process priming anna naavu madodu centrifugal pump alli maatra
ಇನ್ ಕೇಸ್ ಆಫ್ ರೆಸಿಪ್ರೊಕೇಟಿಂಗ್ ಪಂಪಲ್ಲಿ ನಾವು ಪ್ರೈಮಿಂಗ್ ಮಾಡೋದಿಲ್ಲ. ಲೋಬ್ ಪಂಪ್ ಮತ್ತು ವೇನ್ ಪಂಪ್, ದೀಸ್ ಆರ್ ಆಯಿಲ್, ಆಯಿಲನ್ನು ಕ್ಯಾರಿ ಮಾಡೋ ಹೈಡ್ರಾಲಿಕ್ಸಲ್ಲಿ ಯೂಸ್ ಮಾಡ್ತೀವಿ. ದೇ ಆರ್ ನಾಟ್ ಯೂಸ್ ಟು ಕ್ಯಾರಿ ವಾಟರ್ಸ್, ವಾಟರ್ಗೆ ನಾವು ಯೂಸ್ ಮಾಡಲ್ಲ. ಸೊ ಇಲ್ಲೂ ಕೂಡ ನಾವು ಪ್ರೈಮಿಂಗ್ ಮಾಡಲ್ಲ. ಸೊ ಪ್ರೈಮಿಂಗ್ ಅಂದರೆ ಏನು? ಸೊ ನಾವು ಇಲ್ಲಿ ಏನು ಡಿಲಿವರಿ ಪೈಪ್ ಇದೆ, ಡಿಲಿವರಿ ಪೈಪ್ ಹತ್ರ ಡಿಲಿವರಿ ವಾಲ್ವ್ ಇರುತ್ತೆ, ಇಲ್ಲಿ ಸಕ್ಷನ್ ವಾಲ್ವ್ ಅಂತ ಇರುತ್ತೆ. ಸೊ ವಾಟರ್ನ ಫಿಲ್ ಮಾಡ್ತಾ ಬರಬೇಕು ಫ್ರಮ್ ಡಿಲಿವರಿ ಪೈಪಿಂದ. ಸೊ ಎಲ್ಲಿವರೆಗೂ? ಇಲ್ಲಿ ಸಕ್ಷನ್ ಪೈಪ್ ಫಿಲ್ ಆಗಿ ಈ ಕೇಸಿಂಗ್ ಪೂರ ಫಿಲ್ ಆಗಿ ಡಿಲಿವರಿ ಪೈಪ್ನ ಡಿಲಿವರಿ ವಾಲ್ವರೆಗೂ ಬರೋವರೆಗೂ ವಾಟರ್ನ ಫಿಲ್ ಮಾಡ್ತೀವಿ. ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ರೆ ಏಕ್ದಮ್ ಒಂದು ಸಕ್ಷನ್ ಶುರುವಾಗಿ ಪ್ರೋಸೆಸ್ ಶುರುವಾಗುತ್ತೆ, ಇಲ್ಲ ಅಂದರೆ ಏನಾಗುತ್ತೆ? ಸೊ ಖಾಲಿ ಏರ್ ಬರೋಕ್ಕೆ ಶುರುವಾಗುತ್ತೆ, ಅಲ್ಲಿ ನಮ್ಮ ಪಂಪ್ ವರ್ಕ್ ವೇಸ್ಟ್ ಆಗ್ತಾ ಇರುತ್ತೆ, ಬಟ್ ಅಲ್ಲಿ ಸಕ್ಷನ್ ನಡೀತಾ ಇರೋದಿಲ್ಲ, ಡಿಸ್ಚಾರ್ಜ್ ಆಗ್ತಾ ಇರೋದಿಲ್ಲ. ಇದನ್ನು ಅವಾಯ್ಡ್ ಮಾಡೋದಕ್ಕೆ, ಸೊ ಆ ಏರನ್ನು ರಿಮೂವ್ ಮಾಡೋದಕ್ಕೆ ನಾವು ವಾಟರ್ನ ಫಿಲ್ ಮಾಡ್ತೀವಿ. ಸೊ ದ ಪ್ರೋಸೆಸ್ ಆಫ್ ರಿಮೂವಿಂಗ್ ಏರ್ ಬೈ ಫಿಲ್ಲಿಂಗ್ ಆಫ್ ವಾಟರ್ ಇನ್ ಸಕ್ಷನ್ ಪೈಪ್, ಕೇಸಿಂಗ್ ಆ್ಯಂಡ್ ಡಿಲಿವರಿ ಪೈಪ್ ಅಪ್ ಟು ಡಿಲಿವರಿ ವಾಲ್ ಈಸ್ ನೋನ್ ಆಸ್ ಪ್ರೈಮಿಂಗ್. ದ ಪ್ರೈಮಿಂಗ್ ಈಸ್ ದನ್ ಇನ್ ಸೆಂಟ್ರಿಫ್ಯೂಗಲ್ ಪಂಪ್ ಓನ್ಲಿ. ಸೊ ದ ರೈಟ್ ಆನ್ಸರ್ ಈಸ್ ಸೆಂಟ್ರಿಫ್ಯೂಗಲ್ ಪಂಪ್, ಆಪ್ಷನ್ ಡಿ, ಸೆಂಟ್ರಿಫ್ಯೂಗಲ್ ಪಂಪ್ ಈಸ್ ದ ರೈಟ್ ಆನ್ಸರ್. ಸೊ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 167. ದ ಆ್ಯಕ್ಚುಯಲ್ ಡಿಸ್ಚಾರ್ಜ್ ಆಫ್ ರೆಸಿಪ್ರೊಕೇಟಿಂಗ್ ಪಂಪ್ ಈಸ್ ಮೋರ್ ದೆನ್ ದಿ ಥೆರಟಿಕಲ್ ಡಿಸ್ಚಾರ್ಜ್, ದೆನ್ ಇಟ್ ಈಸ್ ಕಾಲ್ಡ್ ಆಸ್ ಡ್ಯಾಶ್. ಆಪ್ಷನ್ ಎ ಪಾಸಿಟಿವ್ ಸ್ಲಿಪ್, ಆಪ್ಷನ್ ಬಿ ನೆಗೆಟಿವ್ ಸ್ಲಿಪ್, ಆಪ್ಷನ್ ಸಿ ಸ್ಲಿಪ್, ಆಪ್ಷನ್ ಡಿ ಕೋಎಫಿಷಿಯಂಟ್ ಆಫ್ ಡಿಸ್ಚಾರ್ಜ್. ಸೊ ವಾಟ್ ಈಸ್ ಸ್ಲಿಪ್? ಸ್ಲಿಪ್ ಅಂದರೆ ಏನು ಇನ್ ಕೇಸ್ ಆಫ್ ರೆಸಿಪ್ರೊಕೇಟಿಂಗ್ ಪಂಪ್? ಸೊ ಸ್ಲಿಪ್ ಅಂದರೆ ಇಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಥೆರಟಿಕಲ್ ಡಿಸ್ಚಾರ್ಜ್, ಥೆರಟಿಕಲ್ ಡಿಸ್ಚಾರ್ಜ್ ಮೈನಸ್ ಆ್ಯಕ್ಚುಯಲ್ ಡಿಸ್ಚಾರ್ಜ್. ಸೊ ಥೆರಟಿಕಲ್ ಡಿಸ್ಚಾರ್ಜಲ್ಲಿ ಆ್ಯಕ್ಚುಯಲ್ ಡಿಸ್ಚಾರ್ಜನ್ನು ನಾವು ಕಳೆದಾಗ ಏನು ಬರುತ್ತೆ ಅದಕ್ಕೆ ಸ್ಲಿಪ್ ಅಂತ ಕರಿತೀವಿ. ಸೊ ಎಷ್ಟೊಂದು ಸ್ಲಿಪ್ ಆಗ್ತಾ ಇದೆ ಅಂತ ಸೆಂಟ್ರಿಫ್ಯೂಗಲ್ ಪಂಪಲ್ಲಿ. ಸಪೋಸ್ ಥೆರಟಿಕಲ್ ಡಿಸ್ಚಾರ್ಜು ಈಸ್ ಈಕ್ವಲ್ ಟು ಆ್ಯಕ್ಚುಯಲ್ ಡಿಸ್ಚಾರ್ಜ್ ಆದರೆ ದೇರ್ ಈಸ್ ನೋ ಸ್ಲಿಪ್, ಸ್ಲಿಪ್ ಝೀರೋ ಆಗಿರುತ್ತೆ. ಸೊ ದ ಪಂಪ್ ಹ್ಯಾಸ್ ನೋ ಸ್ಲಿಪ್, ಥೆರಟಿಕಲ್ ಡಿಸ್ಚಾರ್ಜ್ ಈಸ್ ಈಕ್ವಲ್ ಟು ಆ್ಯಕ್ಚುಯಲ್ ಡಿಸ್ಚಾರ್ಜ್. ಸೊ ಆ ಥರ ಆದರೆ ಸ್ಲಿಪ್ ಇರೋದಿಲ್ಲ, ಬಟ್ ಇನ್ ಪ್ರಾಕ್ಟಿಕಲ್ ಸ್ಲಿಪ್ ಇದ್ದೇ ಇರುತ್ತೆ. ಥೆರಟಿಕಲ್ ಡಿಸ್ಚಾರ್ಜ್ ಆ್ಯಕ್ಚುಯಲ್ ಡಿಸ್ಚಾರ್ಜ್, ಥೆರಟಿಕಲ್ ಡಿಸ್ಚಾರ್ಜ್ ಅನ್ನೋದು ನಾವು ಥಿಯರಿ ಕ್ಯಾಲ್ಕುಲೇಟ್ ಮಾಡಿ ಫೈಂಡ್ ಮಾಡಿರುವಂಥ ಡಿಸ್ಚಾರ್ಜ್. ಆ್ಯಕ್ಚುಯಲ್ ಅನ್ನೋದು ಇನ್ ರಿಯಲ್, ಇನ್ ಪ್ರಾಕ್ಟೀಸ್, ಇನ್ ರಿಯಲ್ ಆಗಿ ಆಗ್ತಾ ಇರೋ ಡಿಸ್ಚಾರ್ಜ್ಗೆ ನಾವು ಆ್ಯಕ್ಚುಯಲ್ ಡಿಸ್ಚಾರ್ಜ್ ಅಂತ ಕರಿತೀವಿ. ಇನ್ ಸಮ್ ಕೇಸ್ ಏನಾಗುತ್ತೆ, ಆ್ಯಕ್ಚುಯಲ್ ಡಿಸ್ಚಾರ್ಜು ಥೆರಟಿಕಲ್ ಡಿಸ್ಚಾರ್ಜ್ಗಿಂತ ಜಾಸ್ತಿ ಬಂದುಬಿಡುತ್ತೆ. ನಮ್ಮ ಕಾನ್ಸೆಪ್ಟ್ ಏನು, ಥೆರಟಿಕಲ್ ಡಿಸ್ಚಾರ್ಜ್ ಯಾವಾಗಲೂ ಜಾಸ್ತಿ ಇರಬೇಕು, ಥಿಯರಿ ನಾವು ಅಂದ್ಕೊಂಡೋದು, ಅಸ್ಯೂಮ್ ಮಾಡ್ಕೊಳ್ಳೋದು ಥಿಯರಿ. ಸೊ ಥಿಯರಾಟಿಕಲ್ ಡಿಸ್ಚಾರ್ಜ್ ಯಾವಾಗಲೂ ಜಾಸ್ತಿ ಇರಬೇಕು, ಆ್ಯಕ್ಚುಯಲ್ ಡಿಸ್ಚಾರ್ಜ್ ಯಾವಾಗಲೂ ಕಡಿಮೆ ಇರಬೇಕು. ಸೊ ಇದು ಜಾಸ್ತಿ, ಥೆರಟಿಕಲ್ ಜಾಸ್ತಿ ಇತ್ತು ಅಂದರೆ ಆ್ಯಕ್ಚುಯಲ್ ಕಡಿಮೆ ಇತ್ತು ಅಂದರೆ ದಟ್ಸ್ ಪಾಸಿಟಿವ್ ಸ್ಲಿಪ್, ಪಾಸಿಟಿವ್ ಸ್ಲಿಪ್. ಯಾವಾಗ? ಇಫ್ ಥೆರಟಿಕಲ್ ಡಿಸ್ಚಾರ್ಜ್ ಈಸ್ ಗ್ರೇಟರ್ ದೆನ್ ಆ್ಯಕ್ಚುಯಲ್ ಡಿಸ್ಚಾರ್ಜ್. ಸಪೋಸ್ ಇನ್ ಸಮ್ ಕೇಸಸ್ಸಲ್ಲಿ ಆ್ಯಕ್ಚುಯಲ್ ಡಿಸ್ಚಾರ್ಜ್ ಜಾಸ್ತಿ ಆಗಿಬಿಡುತ್ತೆ ಕಂಪೇರ್ ಟು ಥೆರಟಿಕಲ್ ಡಿಸ್ಚಾರ್ಜ್, ದೆನ್ ದ ಸ್ಲಿಪ್ ಈಸ್ ನೋನ್ ಆಸ್ ನೆಗೆಟಿವ್. ಈ ನಂಬರ್ ದೊಡ್ಡದಾಗಿ ಇದು ಚಿಕ್ಕದಾಯಿತು ಅಂದರೆ ನೆಗೆಟಿವ್ ಆನ್ಸರ್ ಬರುತ್ತೆ, ಅದಕ್ಕೆ ನೆಗೆಟಿವ್ ಸ್ಲಿಪ್ ಅಂತ ಕರೆಯೋದು. ಸೊ ನೆಗೆಟಿವ್ ಸ್ಲಿಪ್ ಯಾವಾಗ ಬರುತ್ತೆ? ಇಫ್ ಕ್ಯೂ ಥೆರಟಿಕಲ್ ಈಸ್ ಲೆಸ್ ದೆನ್ ದಿ ಕ್ಯೂ ಆ್ಯಕ್ಚುಯಲ್. ಸೊ ಕ್ಯೂ ಆ್ಯಕ್ಚುಯಲೇ ಜಾಸ್ತಿ ಇತ್ತು ಅಂದರೆ ನೋಡ್ರಿ, ಇಫ್ ದ ಆ್ಯಕ್ಚುಯಲ್ ಡಿಸ್ಚಾರ್ಜ್, ಇಫ್ ದ ಆ್ಯಕ್ಚುಯಲ್ ಡಿಸ್ಚಾರ್ಜ್ ಆಫ್ ಪಂಪ್ ಈಸ್ ಮೋರ್ ದೆನ್ ಥೆರಟಿಕಲ್ ಡಿಸ್ಚಾರ್ಜ್, ದೆನ್ ದ ಸ್ಲಿಪ್, ದೆನ್ ದ ಸ್ಲಿಪ್ ಈಸ್ ನೋನ್ ಆಸ್ ನೆಗೆಟಿವ್ ಸ್ಲಿಪ್. ಸೊ ಆಪ್ಷನ್ ಬಿ ನೆಗೆಟಿವ್ ಸ್ಲಿಪ್ ಈಸ್ ದ ರೈಟ್ ಆನ್ಸರ್. ಸೊ ಮೂವಿಂಗ್ ಟು ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 168. ಇನ್ ವಿಚ್ ಆಫ್ ದ ಫಾಲೋಯಿಂಗ್ ಪಂಪ್ ಏರ್ ವೆಸಲ್ಸ್ ಆರ್ ಫಿಟೆಡ್? ಆಪ್ಷನ್ ಎ ಸೆಂಟ್ರಿಫ್ಯೂಗಲ್ ಪಂಪ್, ಆಪ್ಷನ್ ಬಿ ವೇನ್ ಪಂಪ್, ಆಪ್ಷನ್ ಸಿ ಲೋಬ್ ಪಂಪ್, ಆಪ್ಷನ್ ಡಿ ರೆಸಿಪ್ರೊಕೇಟಿಂಗ್ ಪಂಪ್. ಸೊ ಇನ್ ವಿಚ್ ಆಫ್ ದ ಫಾಲೋಯಿಂಗ್ ಪಂಪ್ ಏರ್ ವೆಸಲ್ಸ್ ಆರ್ ಫಿಟೆಡ್? ಸೊ ವಾಟ್ ಆರ್ ಏರ್ ವೆಸಲ್ಸ್, ವಾಟ್ ಆರ್ ದ ಫಂಕ್ಷನ್ಸ್ ಆಫ್ ಏರ್ ವೆಸಲ್ಸ್? ಸೊ ಏರ್ ವೆಸಲ್ಸ್ ಆರ್ ದ ಕ್ಯಾಸ್ಟ್ ಐರನ್ ಚೇಂಬರ್ ಅಟ್ಯಾಚ್ಡ್ ಟು ಎ ಪಂಪ್ ವಿಚ್ ಸಪ್ಲೈ ಇನ್ ಕೇಸ್ ಆಫ್ ವಿಚ್ ಸಪ್ಲೈಸ್ ದಿ ಫ್ಲೂಯಿಡ್, ವಿಚ್ ಸಪ್ಲೈಸ್ ದಿ ವಾಟರ್ ಇನ್ ಕೇಸ್ ಆಫ್ ದೇರ್ ಈಸ್ ನೋ ಸಪ್ಲೈ ಫ್ರಮ್ ಡಿಲಿವರಿ ಪೈಪ್. ಸೊ ಯೂಸಲಿ ರೆಸಿಪ್ರೊಕೇಟಿಂಗ್ ಪಂಪ್ ಈಸ್ ಎ
high head but low discharge pump. So in reciprocating pump, we can't get continuous discharge, we will get discharge intermittently. So there is no continuous discharge in case of reciprocating pump. In case of centrifugal pump, we have continuous discharge but low head but continuous discharge. So in reciprocating pump, we have high head but low discharge. In order to get higher discharge or continuous discharge, we are going to use air vessels. So we know that there are only two strokes in reciprocating pump: suction stroke and delivery stroke. So during the suction stroke, there is no delivery, there is no water discharge. The discharge takes place during the only delivery stroke. So suction stroke andaga piston backward hodaga, so water enter agutalva, so from sump inda, but discharge irode illa. So delivery stroke bandaga matra neeru horagade bartta irutte. So namge continuous discharge sigodilla, continuous discharge illa, but reciprocating pump or very high head but low discharge. ಅದಕ್ಕೆ ಏನು ಮಾಡ್ತೀವಿ, ಹೈಯರ್ ಡಿಸ್ಚಾರ್ಜ್ ಆಗಬೇಕು ಅಂತ ಏರ್ ವೆಸಲ್ಸನ್ನು ಯೂಸ್ ಮಾಡ್ತೀವಿ. ಸೊ ಸಕ್ಷನ್ ಸ್ಟ್ರೋಕಲ್ಲಿ ಪಿಸ್ಟನ್ ಹಿಂದೆ ಬಂದಾಗ ವಾಟರ್ ಸೆಂಟ್ರ್ ಆಗುತ್ತೆ. ಸೊ ಇದು ಇದು ಕ್ಯಾಸ್ಟ್ ಐರನ್ ವೆಸಲ್. ಸೊ ಇದರಲ್ಲಿ ಏರ್ ವೆಸಲ್ಸ್ ಫಿಲ್ ಆಗುತ್ತೆ ಡ್ಯೂರಿಂಗ್ ದಿ ಡೆಲಿವರಿ ಸ್ಟ್ರೋಕ್ ಮಾಡಿದಾಗ ನೀರು ಹೋಗಬೇಕಾದ್ರೆ ಸೊ ಇಲ್ಲಿ ಬಂದು ವಾಟರ್ ಟ್ರ್ಯಾಪ್ ಆಗುತ್ತೆ. ಸೊ ನೆಕ್ಸ್ಟ್ ಸಕ್ಷನ್ ಸ್ಟ್ರೋಕ್ ತಗೊಂಡಾಗ ಈ ವಾಟ್ರು ಇಲ್ಲಿಂದ ಹೊರಗೋಗ್ತಾ ಇರುತ್ತೆ. ಸೊ ದಟ್ ಈಚ್ ಡೆಲಿವರಿ ಸ್ಟ್ರೋಕಿಂದ ನೀರು ಪಂಪ್ ಕಳಿಸ್ತಾ ಇರುತ್ತೆ, ಸಕ್ಷನ್ ಸ್ಟ್ರೋಕಲ್ಲಿ ಏರ್ ವೆಸಲ್ಸಿಂದ ನೀರು ಹೋಗ್ತಾ ಇರುತ್ತೆ. ಸೊ ಈ ಮೆಕ್ಯಾನಿಸಮನ್ನು, ಈ ಕಾಂಪೋನೆಂಟನ್ನು ಯೂಸ್ ಮಾಡಿಕೊಂಡು ರೆಸಿಪ್ರಿಕೇಟಿಂಗ್ ಪಂಪನ್ನು ಹೈ ಹೆಡ್ಡು ಮತ್ತು ಹೈ ಡಿಸ್ಚಾರ್ಜ್ ರೆಸಿಪ್ರಿಕೇಟಿಂಗ್ ಪಂಪ್ ಆಗಿ ಕನೆಕ್ಟ್ ಮಾಡ್ಬೋದು. ಸೊ ಮೇನ್ ಡಿಸ್ಅಡ್ವಾಂಟೇಜ್ ಏನು, ಸೊ ನಮಗೆ ಹೈ ಹೆಡ್ ಸಿಗುತ್ತೆ ಬಟ್ ಲೋ ಡಿಸ್ಚಾರ್ಜ್, ಕಂಟಿನ್ಯೂಸ್ ಡಿಸ್ಚಾರ್ಜ್ ಸಿಗಲ್ಲ. ಸೊ ಕಂಟಿನ್ಯೂಸ್ ಡಿಸ್ಚಾರ್ಜ್ ಬೇಕು ಅಂತ ನಾವು ಏರ್ ವೆಸಲ್ಸನ್ನು ಫಿಟ್ ಮಾಡ್ತೀವಿ. ಯಾವುದಕ್ಕೆ? ರೆಸಿಪ್ರಿಕೇಟಿಂಗ್ ಪಂಪಿಗೆ ಮಾತ್ರ. ಆಪ್ಷನ್ ಎ ಸೆಂಟ್ರಿಫ್ಯೂಗಲ್ ಪಂಪ್ ಈಸ್ ಎ ಕಂಟಿನ್ಯೂಸ್ ಡಿಸ್ಚಾರ್ಜ್ ಕೊಡುವಂಥ ಪಂಪು. ಸೊ ಅಲ್ಲಿ ನಾವು ಯೂಸ್ ಮಾಡೋಲ್ಲ. ವೇನ್ ಪಂಪ್ ಕೂಡ ಕಂಟಿನ್ಯೂಸ್ ಡಿಸ್ಚಾರ್ಜ್, ಲೋಬ್ ಪಂಪ್ ಕೂಡ ಕಂಟಿನ್ಯೂಸ್ ಡಿಸ್ಚಾರ್ಜ್, ಬಟ್ ರೆಸಿಪ್ರಿಕೇಟಿಂಗ್ ಪಂಪ್ ಮಾತ್ರ ನಮಗೆ ಲೋ ಡಿಸ್ಚಾರ್ಜ್ ಮತ್ತು ಇಂಟರ್ಮಿಡಿಯೇಟ್ ಡಿಸ್ಚಾರ್ಜ್ ಕೊಡುವಂಥ ಪಂಪ್. ಇಲ್ಲಿ ಕಂಟಿನ್ಯೂಸ್ ಡಿಸ್ಚಾರ್ಜ್ ಇರೋದಿಲ್ಲ, ಹಾಗಾಗಿ ನಾವು ಏರ್ ವೆಸಲ್ಸನ್ನು ಯೂಸ್ ಮಾಡ್ತೀವಿ ಇನ್ ಕೇಸ್ ಆಫ್ ರೆಸಿಪ್ರೊಕೇಟಿಂಗ್ ಪಂಪ್. ಓಕೆ, ಸೊ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್. ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 169, ವಿಚ್ ಆಫ್ ದ ಫಾಲೋಯಿಂಗ್ ಪಂಪ್ ಜನರಲಿ ಯೂಸ್ಡ್ ಟು ಪಂಪ್ ಹೈಲಿ ವಿಸ್ಕಸ್ ಫ್ಲೋ. ಆಪ್ಷನ್ ಎ ಸೆಂಟ್ರಿಫ್ಯೂಗಲ್ ಪಂಪ್, ಆಪ್ಷನ್ ಬಿ ರೆಸಿಪ್ರೊಕೇಟಿಂಗ್ ಪಂಪ್, ಆಪ್ಷನ್ ಸಿ ಏರ್ ಲಿಫ್ಟ್ ಪಂಪ್, ಆಪ್ಷನ್ ಡಿ ಸ್ಕ್ರೂ ಪಂಪ್. ಸೊ ಹೈಲಿ ವಿಸ್ಕಸ್ ಫ್ಲೋ ಅಂದರೆ ವಿಸ್ಕೋಸಿಟಿ ಹೈಲಿ ಜಾಸ್ತಿ ಇರುವಂಥ ಫ್ಲೂಯಿಡನ್ನು ಹ್ಯಾಂಡಲ್ ಮಾಡೋದಕ್ಕೆ, ಕ್ಯಾರಿ ಮಾಡೋದಕ್ಕೆ ಯಾವ ಪಂಪನ್ನು ಯೂಸ್ ಮಾಡ್ತೀವಿ? ಸೊ ಯೂಸ್ವಲಿ ಲೋ ವಿಸ್ಕೋಸಿಟಿ ಇರುವಂಥ ಫ್ಲೂಯಿಡ್ಗಳಿಗೆ ನಾನ್ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್ ಇರುವಂಥ ಪಂಪ್ಗಳನ್ನು ಯೂಸ್ ಮಾಡ್ಬೋದು. ಎಕ್ಸಾಂಪಲ್ ಸೆಂಟ್ರಿಫ್ಯೂಗಲ್ ಪಂಪು, ರೆಸಿಪ್ರಿಕೇಟಿಂಗ್ ಪಂಪ್. ಬಟ್ ಹೈಲಿ ವಿಸ್ಕಸ್ ಅಂತ ಬಂದಾಗ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್ ಪಂಪ್ಗಳನ್ನೇ ಯೂಸ್ ಮಾಡಬೇಕು. ಸೊ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್ ಅಂದರೆ ಏನು? ಸೊ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್ ಅಂದರೆ ಫಿಕ್ಸ್ಡ್ ಅಮೌಂಟ್ ಆಫ್ ಲಿಕ್ವಿಡನ್ನು ಪರ್ ಸೆಕೆಂಡನ್ನು ಡಿಲಿವರ್ ಮಾಡ್ತಾ ಇರೋ ಪಂಪ್ಗಳಿಗೆ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್ ಅಂತ ಕರಿತೀವಿ. ಸೊ ಇನ್ ಕೇಸ್ ಆಫ್ ಸೆಂಟ್ರಿಫ್ಯೂಗಲ್ ಪಂಪ್, ದ ಅಮೌಂಟ್ ಆಫ್ ಫ್ಲೂಯಿಡ್ ಫ್ಲೋ ಪರ್ ಸೆಕೆಂಡ್ ಪರ್ ಯೂನಿಟ್ ಟೈಮ್ ಈಸ್ ನಾಟ್ ಕಾನ್ಸ್ಟೆಂಟ್. ಸೊ 1 ಸೆಕೆಂಡ್ಗೆ ಜಾಸ್ತಿ ಕೊಡ್ತಾರೆ, ನೆಕ್ಸ್ಟ್ ಸೆಕೆಂಡು ವೇರಿ ಆಗ್ತಾ ಇರುತ್ತೆ. ಸೊ ಔಟ್ಪುಟ್ ಕಾನ್ಸ್ಟೆಂಟ್ ಇರೋದಿಲ್ಲ, ಅದಕ್ಕೆ ಇದು ನಾನ್ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್. ಸೊ ಪಾಸಿಟಿವ್ ಅಂದರೆ ಏನು? ಸೊ ಈಚ್ ಟೈಮ್ ಡೆಲಿವರಿ ಆದಾಗ ಅಷ್ಟೇ ಅಮೌಂಟ್ ಲಿಕ್ವಿಡನ್ನು ಕೊಡ್ತಾ ಇದ್ರೆ ಅದಕ್ಕೆ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್. ಎಕ್ಸಾಂಪಲ್ ರೆಸಿಪ್ರೊಕೇಟಿಂಗ್ ಪಂಪ್. ಸೊ ಡೆಲಿವರಿ ಸ್ಟ್ರೋಕಲ್ಲಿ ಅದು ಯಾವಾಗಲೂ ಫಿಕ್ಸ್ಡ್ ಅಮೌಂಟ್ ಆಫ್ ಲಿಕ್ವಿಡನ್ನು ಡಿಲಿವರ್ ಮಾಡ್ತಾ ಇರುತ್ತೆ, ಅದಕ್ಕೆ ಪಾಸಿಟಿವ್. ಸೊ ಇದಕ್ಕಿಂತಾನು ಹೈಲಿ ವಿಸ್ಕಸ್ ಆಗಿದ್ದರೆ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್ಗೆ ನಮಗೆ ಗೇರ್ ಪಂಪ್ ಗೇರ್ ಆಗುತ್ತೆ, ವೇನ್ ಲೋಬ್
ಮತ್ತೆ ಸ್ಕ್ರೀವ್ ಜೊತೆಗೆ ರೆಸಿಪ್ರೊಕೇಟಿಂಗ್. ಸೊ ಇದಿಷ್ಟು ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟಲ್ಲಿ ಟೈಪ್ಸ್ ಯಾವುದ್ಯಾವುದು, ರೆಸಿಪ್ರೊಕೇಟಿಂಗ್, ಗೇರ್ ಪಂಪ್, ವೇನ್ ಪಂಪ್, ಲೋ ಪಂಪ್, ಸ್ಕ್ರೂ ಪಂಪ್. ಸೊ ಈ ಥರ ಯಾವುದಾದ್ರೂ ಒಂದು ಎಲಿಮೆಂಟ್ ಇರಬೇಕು ನಮಗೆ. ಸೊ ಅದಕ್ಕಿಂತಲೂ ರೋಟೋ ಡೈನಮಿಕ್, ರೆಸಿಪ್ರೊಕೇಟಿಂಗನ್ನು ಬಿಟ್ಟರೆ ಇವುಗಳೆಲ್ಲ ರೋಟೋ ಡೈನಮಿಕ್ ಆ್ಯಕ್ಷನ್ ಇರುತ್ತೆ. ಎಕ್ಸಾಂಪಲ್, ಗೇರ್ ತಿರುಗುತ್ತೆ, ವೇನ್ ತಿರುಗುತ್ತೆ, ಲೋಬ್ ತಿರುಗುತ್ತೆ, ಸ್ಕ್ರೂ ಮೆಕ್ಯಾನಿಸಮ್ ತಿರುಗ್ತಾ ಇರುತ್ತೆ. ಸೊ ಈ ಥರ ರೋಟೋ ಡೈನಮಿಕ್ ಆ್ಯಕ್ಷನ್ ಇದ್ದರೆ ರೋಟೋ ಡೈನಮಿಕ್. ಸೊ ರೋಟೋ ಡೈನಮಿಕ್ ವಿತ್ ಪಾಸಿಟಿವ್ ಡಿಸ್ಪ್ಲೇಸ್ಮೆಂಟ್ ಇರುವಂಥ ಪಂಪ್ಗಳನ್ನೇ ನಾವು ಹೈಲಿ ವಿಸ್ಕಸ್ ಫ್ಲೂಯಿಡನ್ನು ಹ್ಯಾಂಡಲ್ ಮಾಡೋಕ್ಕೆ ಯೂಸ್ ಮಾಡಬೇಕು. ಸೊ ಇಲ್ಲಿ ಸೆಂಟ್ರಿಫ್ಯೂಗಲ್ ನಾನ್ ಪಾಸಿಟಿವ್ ರೆಸಿಪ್ರೊಕೇಟಿಂಗ್ ಇದೆ, ಬಟ್ ರೋಟೋ ಡೈನಮಿಕ್ ಸ್ಕ್ರೂ ಪಂಪಲ್ಲಿ ಸಿಗುತ್ತೆ. ಏರ್ ಲಿಫ್ಟನ್ನು ನಾವು ಬೈ ಯೂಸಿಂಗ್ ಏರ್ ಸ್ಲರೀಸ್ನ ಕ್ಯಾರಿ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಸೊ ಆಪ್ಷನ್ ಡಿ, ಸ್ಕ್ರೂ ಪಂಪ್ ಈಸ್ ದ ರೈಟ್ ಆನ್ಸರ್. ಸೊ ಆಪ್ಷನ್ ಡಿ, ಸ್ಕ್ರೂ ಪಂಪ್ ಈಸ್ ದ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 170. ದ ವಾಲ್ ವಿಚ್ ಈಸ್ ಯೂಸ್ಡ್ ಟು ಆಪರೇಟ್ ದ ಸೈಕಲ್ ಆಫ್ ಎ ಮಷೀನ್ ಆಟೋಮೆಟಿಕಲಿ ಈಸ್ ಕಾಲ್ಡ್ ಡ್ಯಾಶ್. ಆಪ್ಷನ್ ಎ ಪ್ರೆಷರ್ ರಿಲೀಫ್ ವಾಲ್, ಆಪ್ಷನ್ ಬಿ ಸೀಕ್ವೆನ್ಸ್ ವಾಲ್, ಆಪ್ಷನ್ ಸಿ ನಾನ್ ರಿಟರ್ನ್ ವಾಲ್, ಆಪ್ಷನ್ ಡಿ ಪ್ರೆಷರ್ ಕಂಟ್ರೋಲ್ ವಾಲ್. ಸೊ ಸಿಂಪಲ್ ಆದ ಕ್ವಶನ್ನು ನೋಡಿದ ತಕ್ಷಣ ಆನ್ಸರ್ ಮಾಡ್ಬೋದು. ಮಷೀನನ್ನು ಆಟೋಮೆಟಿಕಲಿ ಕಂಟ್ರೋಲ್ ಮಾಡೋದಕ್ಕೆ ಯಾವ ವಾಲ್ವನ್ನು ಯೂಸ್ ಮಾಡ್ತೀವಿ? ಪ್ರೆಷರ್ ರಿಲೀಫ್ ವಾಲ್. ವಾಟ್ ಈಸ್ ದ ಫಂಕ್ಷನ್ ಆಫ್ ಪ್ರೆಷರ್ ರಿಲೀಫ್ ವಾಲ್? ಹೈ ಪ್ರೆಷರ್ ಇದ್ದಾಗ ಪ್ರೆಷರನ್ನು ರಿಲೀಫ್ ಮಾಡೋಕ್ಕೆ, ರಿಲೀವ್ ಮಾಡೋಕ್ಕೆ ನಾವು ಯೂಸ್ ಮಾಡುವಂಥ ವಾಲ್ವ್ಗೆ ಪ್ರೆಷರ್ ರಿಲೀಫ್ ವಾಲ್ ಅಂತ ಕರಿತೀವಿ. ಸೊ ಸಿಸ್ಟಮ್ ಪ್ರೆಷರ್ ತುಂಬ ಹೈ ಆಯಿತು, ಸೊ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇದ್ದರೆ ಪ್ರೆಷರನ್ನು ರಿಲೀವ್ ಮಾಡಿಬಿಡೋದು. ಸೊ ಟ್ಯಾಂಕಿಗೆ ವಾಪಸ್ ಕಳಿಸ್ಬಿಡೋದು ಆಯಿಲನ್ನು. ಸೊ ಆ ವಾಲ್ವಾಗೆ ನಾವು ಪ್ರೆಷರ್ ರಿಲೀಫ್ ವಾಲ್ವ್ ಅಂತ ಕರಿತೀವಿ. ಸೊ ನಾನ್ ರಿಟರ್ನ್ ವಾಲ್ವ್ ಅಂದರೆ ಫ್ಲೋ ಇನ್ ಒನ್ ಡೈರೆಕ್ಷನ್ ಬಟ್ ಅಪೋಸಿಟ್ ಡೈರೆಕ್ಷನಲ್ಲಿ ರಿಸ್ಟ್ರಿಕ್ಟ್ ಫ್ಲೋ. ಸೊ ಈಸಿ ಫ್ಲೋ ಇನ್ ಒನ್ ಡೈರೆಕ್ಷನ್, ರಿಸ್ಟ್ರಿಕ್ಟೆಡ್ ಫ್ಲೋ ಇನ್ ಅಪೋಸಿಟ್ ಡೈರೆಕ್ಷನ್, ಆ ಥರದ ವಾಲ್ವ್ಗೆ ನಾನ್ ರಿಟರ್ನ್ ವಾಲ್ವ್ ಅಂತ ಕರಿತೀವಿ. ಸೊ ಪ್ರೆಷರ್ ಕಂಟ್ರೋಲ್ ವಾಲ್ ಅಂದರೆ ಪ್ರೆಷರ್ ರೆಡ್ಯೂಸಿಂಗ್ ಆಗ್ಬೋದು, ಪ್ರೆಷರ್ ರಿಲೀಫ್ ಆಗ್ಬೋದು, ಸೊ ಅನ್ಲೋಡಿಂಗ್ ಆಗ್ಬೋದು, ಆ ಥರದ ವಾಲ್ವ್ಗಳಿಗೆ ನಾವು ಪ್ರೆಷರ್ ಕಂಟ್ರೋಲ್ ವಾಲ್ವ್ ಅಂತ ಕರಿತೀವಿ. ಸೊ ವಾಟ್ ಈಸ್ ದ ವಾಲ್ವ್ ಯೂಸ್ಡ್ ಇನ್ ದಿ ಮಷೀನ್ ಆಟೋಮೆಟಿಕಲಿ ಆಪರೇಟೆಡ್ ವಿತ್ ಎ ಸೈಕಲ್? ಸೊ ಮಷೀನ್ ಆಪರೇಟ್ ದ ಸೈಕಲ್ ಆಫ್ ಮಷೀನ್ ಆಟೋಮೆಟಿಕಲಿ ಈಸ್ ದ ಸೀಕ್ವೆನ್ಸ್ ವಾಲ್ವ್. ಒಂದು ಸೀಕ್ವೆನ್ಸ್ ಆದಮೇಲೆ ಇನ್ನೊಂದು ಸೀಕ್ವೆನ್ಸನ್ನು ಆಪರೇಟ್ ಮಾಡಿ ಮಷೀನನ್ನು ಆಪರೇಟ್ ಮಾಡಿ ಆಟೋಮೆಟಿಕಲಿ ವಿತೌಟ್ ಹ್ಯೂಮನ್ ಇಂಟರ್ಫಿರಿಯೆನ್ಸ್ ಆಗದೆ. ಸೊ ಮಷೀನನ್ನು ಆಟೋಮೆಟಿಕ್ಕಾಗಿ ಕೆಲಸ ಮಾಡುವಂಥ ವಾಲ್ವ್ ಸೀಕ್ವೆನ್ಸ್ ವಾಲ್ವ್. ಯಾಕಂದರೆ ಒಂದು ಸೀಕ್ವೆನ್ಸ್ ಆದಮೇಲೆ ಇನ್ನೊಂದು ಸೀಕ್ವೆನ್ಸನ್ನು ಮಾಡ್ತಾ ಮಾಡ್ತಾ ಆಟೋಮೆಟಿಕ್ಕಾಗಿ ಟಾಸ್ಕನ್ನು ಕಂಪ್ಲೀಟ್ ಮಾಡುತ್ತೆ. ಸೊ ಆಪ್ಷನ್ ಬಿ, ಸೀಕ್ವೆನ್ಸ್ ವಾಲ್ವ್ ಈಸ್ ದ ರೈಟ್ ಆನ್ಸರ್. ಸೊ ಉಳಿದು ಯಾವ ವಾಲ್ವ್ ಇದಕ್ಕೆ ರಿಲೇಟ್ ಆಗೋದೇ ಇಲ್ಲ. ಸೊ ಆಪ್ಷನ್ ಬಿ, ಸೀಕ್ವೆನ್ಸ್ ವಾಲ್ ಈಸ್ ದ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನಂಬರ್ 171. ದ ವಾಲ್ವ್ ಯೂಸ್ಡ್ ಟು ಕಂಟ್ರೋಲ್ ಡಬಲ್ ಆ್ಯಕ್ಟಿಂಗ್ ಸಿಲಿಂಡರ್, ನಾಟ್ ಸಿಂಗಲ್ ಆ್ಯಕ್ಟಿಂಗ್ ಸಿಲಿಂಡರ್, ಡಬಲ್ ಆ್ಯಕ್ಟಿಂಗ್ ಸಿಲಿಂಡರ್ ವಿಚ್ ಹ್ಯಾಸ್ ಡಬಲ್ ಇನ್ಪುಟ್ ಆಫ್ ಏರ್. ಡಬಲ್ ಇನ್ಪುಟ್ ಆಫ್ ಏರ್ ಅಂದರೆ ಮೈಂಡಿಗೆ ಬಂದುಬಿಡಬೇಕು, ಇಟ್ಸ್ 5/2 ವಾಲ್ವ್. ಆಪ್ಷನ್ ಎ 3/2 ವಾಲ್, ಆಪ್ಷನ್ ಬಿ 5/2 ವಾಲ್, ಆಪ್ಷನ್ ಸಿ 3/1 ವಾಲ್, ಆಪ್ಷನ್ ಡಿ 5/1 ವಾಲ್. ಸೊ ಇದು ಮೀನಿಂಗ್ಲೆಸ್, ಈ ಥರದ ವಾಲ್ವ್ ಇಲ್ವೇ ಇಲ್ವಾ? ಇಲ್ವೇ ಇಲ್ಲ. ಸೊ ಇರೋದೇ ಎರಡು, 3/2, 5/2. ಸೊ ವಾಟ್ ಈಸ್ 3/2? ಸೊ 3/2 ಅಂದರೆ ಏನು ಇಂಡಿಕೇಟ್ ಮಾಡುತ್ತೆ? 3 ಅನ್ನೋದು ನಂಬರ್ ಆಫ್ ಪೋರ್ಟ್ಸ್, ದೇರ್ ಆರ್ 3 ಪೋರ್ಟ್ಸ್ ಆ್ಯಂಡ್ 2 ಪೊಸಿಷನ್, ಒಂದು ನಾರ್ಮಲ್ ಓಪನ್ ಪೊಸಿಷನ್, ಕ್ಲೋಸ್ಡ್ ಪೊಸಿಷನ್. ಸೊ 3 ಅನ್ನೋದು ನಂಬರ್ ಆಫ್ ಪೋರ್ಟ್ಸ್, 2 ಅನ್ನೋದು ನಂಬರ್ ಆಫ್ ಪೊಸಿಷನ್. ಸೊ ಕ್ಲೋಸ್ಡ್ ಪೊಸಿಷನ್, ಓಪನ್ ಪೊಸಿಷನ್, 3 ಪೋರ್ಟ್ಸ್ ಇದೆ. ಸೊ ಪೋರ್ಟ್ 1, 2, 3. ಸೊ ಒನ್ ಪೋರ್ಟ್, ಸೊ ನಾರ್ಮಲಿ ಕ್ಲೋಸ್ಡ್ ಇದ್ದಾಗ 2 ಇಂದ 3 ಆಯಿಲ್ ರಿವರ್ಸ್ ಫ್ಲೋ ಆಗುತ್ತೆ, ಓಪನ್ ಇದ್ದಾಗ 1 ಇಂದ 2 ಆಯಿಲ್ ಸಪ್ಲೈ ಆಗ್ತಾ ಇರುತ್ತೆ. ಸೊ ಓನ್ಲಿ 1 ಇನ್ಪುಟ್ ಇದೆ ಇಲ್ಲಿ. ಸೊ ಇದರಲ್ಲೇ ಹೇಳ್ತಿದ್ದಾನೆ ಓನ್ಲಿ 1 ಇನ್ಪುಟ್. ಸೊ ಇನ್ ಕೇಸ್ ಆಫ್ 5/2 ವಾಲ್ವಲ್ಲಿ ಇದು 3/2. ಸೊ 5/2 ವಾಲ್ವಲ್ಲಿ ದೇರ್ ಈಸ್ ಎ 2 ಇನ್ಪುಟ್. ಸೊ 1 ಇಂದ 2 ಇದೆ ಮತ್ತು 4 ಇಂದ 5 ಇದೆ. ಸೊ 1 ಇಂದ 2 ಸೊ ಸಪ್ಲೈ ಆಗುತ್ತೆ, ರಿಟರ್ನು ಮತ್ತು ಈ ಕಡೆಯಿಂದ ನಾವು ಪೊಸಿಷನ್ ಚೇಂಜ್ ಮಾಡ್ಕೋಬೋದು. ಮತ್ತು 5 ಇಂದ 4 ಸೊ ಸಪ್ಲೈ ಮತ್ತು ರಿಟರ್ನ್ ಎರಡೂ ಕೂಡ ಮಾಡ್ಬೋದು. 2 ಇನ್ಲೆಟ್ ಇರುವಂಥದ್ದು 5/2 ವಾಲ್ವಲ್ಲಿ ಮಾತ್ರ. ಸೊ ದ ರೈಟ್ ಆನ್ಸರ್ ಈಸ್ 5/2. ಹಾಗಾದರೆ 5 ಅಂದರೆ ಏನು? ನಂಬರ್ ಆಫ್ ಪೋರ್ಟ್ಸ್. ಸೊ 5 ಪೋರ್ಟ್ ಇದೆ ಅಂತ, 1, 2, 3, 4. ಸೊ ಟ್ಯಾಂಕ್ 3 ಒಂದೇ, 2 ಪೊಸಿಷನ್, ಒಂದು ಓಪನ್ ಪೊಸಿಷನ್, ಒಂದು ಕ್ಲೋಸ್ಡ್ ಪೊಸಿಷನ್.
So option B, 5 by 2 valve is the right answer. Next, question number 172. Single acting cylinder is an example of dash. Option A, pressure control valve. Option B, direction control valve. Option C, flow control valve. Option D, actuator. So single acting cylinder annodu valve actuator, very very easy. So cylinder galu single acting, double acting matte air motor galu ella actuators agirutte. So pressure control valve andre enu? So pressure control valve andre a valve which is used to control the pressure, such as relief, pressure relief valve, pressure reducing valve, unloading valve. Direction control andre direction anna control maduvanta valve. So example, 3x2, 5x2, ಇದರಲ್ಲಿ ಮತ್ತೆ ರೋಟ್ರಿ ವಾಲ್ವ್ ಇದೆ, ಸ್ಲೈಡಿಂಗ್ ಸ್ಪೂಲ್ ವಾಲ್ವ್ ಇದೆ. ಫ್ಲೋ ಕಂಟ್ರೋಲ್, ಅಮೌಂಟ್ ಆಫ್ ಫ್ಲೋ, ಕ್ವಾಂಟಿಟಿ ಆಫ್ ಫ್ಲೋನ ಕಂಟ್ರೋಲ್ ಮಾಡುವಂಥ ವಾಲ್ವ್ಗಳಿಗೆ ಫ್ಲೋ ಕಂಟ್ರೋಲ್ ವಾಲ್ವ್. ಎಕ್ಸಾಂಪಲ್ ಗೇಟ್ ವಾಲ್, ನಾನ್ ರಿಟರ್ನ್ ವಾಲ್, ಮತ್ತು ಗೇಟ್ ವಾಲ್, ನೀಡಲ್ ವಾಲ್, ಪ್ಲಗ್ ವಾಲ್. ಸೊ ಈ ಥರದ ವಾಲ್ವ್ಗಳು ಫ್ಲೋ ಕಂಟ್ರೋಲನ್ನು ಮಾಡುತ್ತೆ. ಈ ಮೂರು ವೇ ವಾಲ್ವ್ ರಿಲೇಟೆಡ್. ಸೊ ವಾಲ್ವ್ಸ್, ಪ್ರೆಷರ್ ಕಂಟ್ರೋಲ್ ವಾಲ್ವ್ಸ್, ಫ್ಲೋ ಕಂಟ್ರೋಲ್ ವಾಲ್ವ್ಸ್, ಡೈರೆಕ್ಷನ್ ಕಂಟ್ರೋಲ್ಸ್. ಸೊ ಇವು ಜಸ್ಟ್ ಕಂಟ್ರೋಲ್, ಕಂಟ್ರೋಲಿಂಗ್ ಪ್ಯಾರಾಮೀಟರ್. ಸೊ ಪ್ಯಾರಾಮೀಟ್ರನ್ನ ಕಂಟ್ರೋಲ್ ಮಾಡುತ್ತೆ. ಇಟ್ ಮೇ ಬಿ ಪ್ರೆಷರ್, ಇಟ್ ಮೇ ಬಿ ಡೈರೆಕ್ಷನ್, ಇಟ್ ಮೇ ಬಿ ಫ್ಲೋ, ಅಮೌಂಟ್ ಆಫ್ ಫ್ಲೋ. ಬಟ್ ಆ್ಯಕ್ಚುಯೇಟರ್ ಅಂದರೆ ಇಟ್ ಈಸ್ ಎ ಡಿವೈಸ್ ವಿಚ್ ಕನ್ವರ್ಟ್ಸ್ ದ ಪ್ರೆಷರ್ ಆಫ್ ಫ್ಲೂಯಿಡ್ ಇನ್ ಟು ಮೆಕ್ಯಾನಿಕಲ್ ವರ್ಕ್. ಸೊ ಸಿಂಗಲ್ ಆ್ಯಕ್ಟಿಂಗ್ ಸಿಲಿಂಡರ್, ಇದು ಸಿಂಗಲ್ ಆ್ಯಕ್ಟಿಂಗ್ ಸಿಲಿಂಡರ್, ಹೌದಾ? ಸೊ ಇಲ್ಲಿ ಆಯಿಲನ್ನು ಸಪ್ಲೈ ಮಾಡಿದ್ರೆ ರೆಸಿಪ್ರಿಕೇಟ್ ಆಗುತ್ತೆ, ಸ್ಪ್ರಿಂಗ್ ಆ್ಯಕ್ಷನಿಂದ ರಿಟರ್ನ್ ಆಗುತ್ತೆ. ಸೊ ವೇರ್ ಪ್ರೆಷರ್ ಎನರ್ಜಿ ಈಸ್ ಕನ್ವರ್ಟೆಡ್ ಇನ್ ಟು ಮೆಕ್ಯಾನಿಕಲ್ ಎನರ್ಜಿ. ಸೊ ಸಿಂಗಲ್ ಆ್ಯಕ್ಟಿಂಗ್ ಸಿಲಿಂಡರ್ ಈಸ್ ಆ್ಯನ್ ಆ್ಯಕ್ಚುಯೇಟರ್. ಸೊ ಆಪ್ಷನ್ ಡಿ, ಆ್ಯಕ್ಚುಯೇಟರ್ ಈಸ್ ಆ್ಯನ್ ರೈಟ್ ಆನ್ಸರ್. ಆಪ್ಷನ್ ಡಿ ಈಸ್ ದ ರೈಟ್ ಆನ್ಸರ್.